वेलकम बैक सीएम येडियुरप्पा विरुद्ध परमाप्तर हाईकमांड दूरन कोट्टिद्दारे ग्रामीणाभिवृद्धि खातेयल्लि योजनेगळिगे ओप्पिगेयन्न कोडुत्तिल्ल मितिमीरिद हस्तक्षेपवन्न येडियुरप्पा अंत परमाप्तरागिदंत ईश्वरप्पा येडियुरप्पा विरुद्ध दूरन कोट्टिद्दारे पत्र समरद बेन्नल्ले येडियुरप्पा मत्तोंदु शाक् एदुरागिदे कमलद सूत्रधारिगे कोर्ट समन्स कोट्टिदे इन बीएसवाई विरुद्ध पत्र समरद बेन्नल्ले मत्तोंदु शाक् एदुरागिदे आपरेशन कमलद सूत्रधारिगे कोर्ट समन्स जारीगोळिसिदे जनप्रतिनिधिगळ विशेष न्यायालयदिंद समन्स जारियागिदे आपरेशन कमलद वेळे जेडीएस शासनिगे शासकनिगे 30 कोटि रूपायि आफर अन्नु माडलागित्तु कोलार जेडीएस शासक श्रीनिवास गौड्रिगे 5 कोटि क्याश केस के संबंधपट्ट हागे ಇದೀಗ ಜನಪ್ರತಿನಿಧಿಗಳ ಕೋರ್ಟಿಂದ ಸಮನ್ಸ್ ಜಾರಿಯಾಗಿದೆ ಸಚಿವರು ಶಾಸಕರು ಮಾಜಿ ಸಿಎಂ ಗೂ ಸೇರಿ ಐವರಿಗೆ ನೋಟಿಸ್ ಅನ್ನು ಕೊಡಲಾಗಿದೆ ಡಿಸಿಎಂ ಅಶ್ವಥ್ ನಾರಾಯಣ್ ಎಸ್ಆರ್ ವಿಶ್ವನಾಥ್ ಸಿಪಿ ಯೋಗೇಶ್ವರ್ ಜೆಡಿಎಸ್ ಶಾಸಕ ಶ್ರೀನಿವಾಸ್ ಗೌಡ ಹಾಗೆ ಮಾಜಿ ಸಿಎಂ ಎಚ್ಡಿಕೆ ಗೂ ಸಮನ್ಸ್ ಅನ್ನು ಕೊಡಲಾಗಿದೆ ಸಾಮಾಜಿಕ ಕಾರ್ಯಕರ್ತ ಟಿಜೆ ಅಬ್ರಹಾಂ ಸಲ್ಲಿಸಿದ ದೂರಿಗೆ ಸಂಬಂಧಪಟ್ಟ ಹಾಗೆ ಜನಪ್ರತಿನಿಧಿಗಳ ನ್ಯಾಯಾಲಯದಿಂದ ಈ ಐವರಿಗೆ ಇದೀಗ ಸಮನ್ಸ್ ಜಾರಿಯಾಗಿದೆ ಆಪರೇಷನ್ ಕಮಲದ ವೇಳೆ ಜೆಡಿಎಸ್ ಶಾಸಕನಿಗೆ 30 ಕೋಟಿ ಆಫರ್ ನೀಡಿದ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ 5 ಜನರಿಗೆ ಜನಪ್ರತಿನಿಧಿಗಳ ನ್ಯಾಯಾಲಯದಿಂದ ಸಮನ್ಸ್ ಜಾರಿಯಾಗಿರುವಂತದ್ದು ಕೋಲಾರ ಜೆಡಿಎಸ್ ಶಾಸಕ ಶ್ರೀನಿವಾಸ್ ಗೌಡಗೆ 5 ಕೋಟಿ ಕ್ಯಾಶ್ ಅನ್ನು ಕೊಡುವಂತ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಸಮನ್ಸ್ ಜಾರಿಯಾಗಿದೆ ಸಚಿವರು ಶಾಸಕರು ಮಾಜಿ ಸಿಎಂ ಸೇರಿ ಐವರಿಗೆ ನೋಟಿಸ್ ಅನ್ನು ಜಾರಿ ಮಾಡಿರುವಂತದ್ದು ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕುಮಾರಸ್ವಾಮಿ ಅವರು ಕೂಡ ಆರೋಪವನ್ನು ಮಾಡಿದ್ರು ಈಗ ಅವರಿಗೂ ಕೂಡ ಸಮನ್ಸ್ ಅನ್ನು ಕೊಡಲಾಗಿದೆ ಡಿಸಿಎಂ ಅಶ್ವಥ್ ನಾರಾಯಣ್ ಎಸ್ಆರ್ ವಿಶ್ವನಾಥ್ ಸಿಪಿ ಯೋಗೇಶ್ವರ್ ಹಾಗೆ ಜೆಡಿಎಸ್ ಶಾಸಕ ಶ್ರೀನಿವಾಸ್ ಗೌಡ ಮತ್ತು ಎಚ್ಡಿಕೆ ಅವರಿಗೂ ಕೂಡ ಸಮನ್ಸ್ ಅನ್ನು ಜಾರಿಗೊಳಿಸಲಾಗಿದೆ ಸಾಮಾಜಿಕ ಕಾರ್ಯಕರ್ತ ಟಿಜೆ ಅಬ್ರಹಾಂ ಸಲ್ಲಿಸಿದಂತಹ ದೂರಿನ ಅನ್ವಯ ಇದೀಗ ಜನಪ್ರತಿನಿಧಿಗಳ ನ್ಯಾಯಾಲಯದಿಂದ ಸಮನ್ಸ್ ಜಾರಿಯಾಗಿದೆ ಆಪರೇಷನ್ ರುವಾರಿಗಳಿಗೆ ಇದೀಗ ಬಿಗ್ ಶಾಕ್ ಎದುರಾಗಿರುವಂತದ್ದು ಜೆಡಿಎಸ್ ಶಾಸಕ ಶ್ರೀನಿವಾಸ್ ಗೌಡ ರಾಜೀನಾಮೆಗೆ ಹಣದ ಆಮಿಷವನ್ನ ಒಡ್ಡಲಾಗಿತ್ತು 30 ಕೋಟಿ ಆಫರ್ ಮಾಡಲಾಗಿತ್ತು ಮುಂಗಡವಾಗಿ 5 ಕೋಟಿ ಹಣವನ್ನ ನೀಡೋದಕ್ಕೆ ಮುಂದಾಗಿದ್ರು ಅನ್ನುವಂತ ಒಂದು ಆರೋಪಗಳನ್ನು ಮಾಡಲಾಗಿತ್ತು ಮೈತ್ರಿ ಸರ್ಕಾರವನ್ನ ಕೆಡವೋದಕ್ಕೆ ಈ ಒಂದು ಆಪರೇಷನ್ ಅನ್ನು ಮಾಡಿದಂತ ಸಂದರ್ಭದಲ್ಲಿ ಜೆಡಿಎಸ್ ಶಾಸಕ ಶ್ರೀನಿವಾಸ್ ಗೌಡ ಅವರಿಗೂ ಕೂಡ ಆಫರ್ ಅನ್ನು ಮಾಡಲಾಗಿತ್ತು 30 ಕೋಟಿಗೆ ಆಫರ್ ನೀಡಲಾಗಿತ್ತು ಮೈತ್ರಿ ಸರ್ಕಾರವನ್ನ ಕೆಡವೋದಕ್ಕೆ ಈ ಒಂದು ಹಣದ ಆಮಿಷವನ್ನ ಒಡ್ಡಲಾಗಿತ್ತು ಅನ್ನುವಂತ ಒಂದು ಆರೋಪಗಳೇನಿತ್ತು ಇದಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ಸಮನ್ಸ್ ಜಾರಿಯಾಗಿರುವಂತದ್ದು ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಮಾಜಿಕ ಕಾರ್ಯಕರ್ತ ಟಿಜೆ ಅಬ್ರಹಾಂ ಅವರು ದೂರನ ಸಲ್ಲಿಸಿದ್ರು ಇದೀಗ ಜನಪ್ರತಿನಿಧಿಗಳ ನ್ಯಾಯಾಲಯದಿಂದ ಈ ಐವರು ನಾಯಕರಿಗೆ ಸಮನ್ಸ್ ಜಾರಿಯಾಗಿದೆ ಆಮಿಷ ಒಡ್ಡಿದ್ರು ಉಪಮುಖ್ಯಮಂತ್ರಿ ಅಶ್ವಥ್ ನಾರಾಯಣ್ ಅವರು ಅನ್ನುವಂತ ಆರೋಪ ಇದೆ ಅಲ್ಲದೆ ಸಿಪಿ ಯೋಗೇಶ್ವರ್ ಹಾಗೆ ಎಸ್ಆರ್ ವಿಶ್ವನಾಥ್ ಅವರು ಕೂಡ ರಾಜೀನಾಮೆಯನ್ನ ಕೊಟ್ಟಿ ಬನ್ನಿ ಅಂತ ಒಂದು ಏನು ಹೇಳಿದ್ರು ಅದಕ್ಕೆ ಹಣದ ಆಮಿಷವನ್ನ ಒಡ್ಡಿದ್ರು ಅನ್ನುವಂತ ಒಂದು ಆರೋಪಗಳಿದೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ಸಮನ್ಸ್ ಜಾರಿಯಾಗಿದೆ ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಚೀಫ್ ಚಿದಾನಂದ್ ಪಟೇಲ್ ಇದೀಗ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ ಚಿದಾನಂದ್ ಪಟೇಲ್ ಐವರಿಗೆ ಇದೀಗ ಜನಪ್ರತಿನಿಧಿಗಳ ನ್ಯಾಯಾಲಯದಿಂದ ಸಮನ್ಸ್ ಅನ್ನು ಜಾರಿ ಮಾಡಿರುವಂತದ್ದು ಸೋ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಡೀಟೇಲ್ಸ್ ಇದೆ ಸೌಮ್ಯಮಳಲ್ಲಿ ವಿಧಾನಸಭೆ ಅಧಿವೇಶನದಲ್ಲಿ ಕೋಲಾರದ ಜೆಡಿಎಸ್ ನ ಶಾಸಕ ಆಗಿರತಕ್ಕಂತ ಕೆಎಚ್ ಶ್ರೀನಿವಾಸ್ ಗೌಡರು ಆಪರೇಷನ್ ಕಮಲದ ಮೂಲಕ ಆಪರೇಷನ್ ಕಮಲಕ್ಕಾಗಿ ಇಂದಿನ ಡಿಸಿಎಂ ಆಗಿರತಕ್ಕಂತ ಡಾಕ್ಟರ್ ಅಶ್ವಥ್ ನಾರಾಯಣ್ ರವರು ಹಾಗೂ ಈಗ ಸದ್ಯ ಸಚಿವರಾಗಿರತಕ್ಕಂತ ಸಿಪಿ ಯೋಗೇಶ್ವರ್ ಮತ್ತು ಎಸ್ಆರ್ ವಿಶ್ವನಾಥ್ ಅವರು ಒಟ್ಟು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡಲು 30 ಕೋಟಿ ನೀಡಲು ಒಪ್ಪಿದ್ದು ಅದರಲ್ಲಿ 5 ಕೋಟಿ ರೂಪಾಯಿ ಹಣವನ್ನು ಮುಂಗಡವಾಗಿ ನೀಡಿದ್ರು ನನ್ನ ಮನೆಯಲ್ಲೇ ಹಣವನ್ನು ಇಟ್ಟಿದ್ರು ಸುಮಾರು 2 ತಿಂಗಳ ಸಮಯ ಹಣವನ್ನು ಇಟ್ಟಿದ್ರು ಆನಂತರ ನಾನು ಯಾವುದೇ ಕಾರಣ ಕೂಡ ಆಪರೇಷನ್ ಕಮಲಕ್ಕೆ ಒಳಗಾಗಲ್ಲ ಮತ್ತು ನನಗೆ ಈ ಹಣ ಬೇಡ ಅಂತ ಹೇಳಿದಾಗ ತೆಗೆದುಕೊಂಡು ಹೋದ್ರು ಅಂತ ಹೇಳಿ ಗಂಭೀರ ಆರೋಪವನ್ನ ವಿಧಾನಸಭೆ ಅಧಿವೇಶನದಲ್ಲಿ ಮಾಡಿದ್ರು ನಂತರ ಈ ಸದನದ ಒಳಗು ಮತ್ತು ಹೊರಗು ಕೂಡ ಈ ಆರೋಪವನ್ನು ಮಾಡಿದ್ರು ಈ ಆರೋಪಕ್ಕೆ ಪುಷ್ಟಿಯಾಗಿ ಅಂದಿನ ಉಪಮುಖ್ಯಮಂತ್ರಿ ಆಗಿದ್ದಂತ ಎಚ್ ಡಿ ಕುಮಾರಸ್ವಾಮಿ ಕೂಡ ಪುಷ್ಟೀಕರಿಸಿದ್ರು ನನ್ನಲ್ಲಿ ಬಂದು ಹೇಳಿದ್ರು ಶ್ರೀನಿವಾಸ್ ಗೌಡರು ಮತ್ತು ಅವ್ರ ಮನೇಲಿ 5 ಕೋಟಿ ಹಣ ಇದೆ ಅಂತ ಕೂಡ ಹೇಳಿದ್ರು ಅಂತ ಹೇಳಿ ಪುಷ್ಟೀಕರಿಸಿದ್ರು ಈ ಎಲ್ಲ ಹಿನ್ನೆಲೆಯಲ್ಲಿ ಜನಪ್ರತಿನಿಧಿ ನ್ಯಾಯಾಲಯಕ್ಕೆ ಆರ್ ಟಿ ಐ ಕಾರ್ಯಕರ್ತ ಆಗಿರ್ತಕ್ಕಂತ
ಜಿಜೆ ಅಬ್ರಹಾಂ ಅವರು ದೂರಂತಸ್ತ್ರ ಇವರ ಮೇಲೆ ಭ್ರಷ್ಟಾಚಾರ ಆರೋಪದಡಿ ಇವರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಅಂದ್ರೆ ಕ್ರಿಮಿನಲ್ ಪ್ರಕರಣವನ್ನು ಕೂಡ ದಾಖಲಿಸಬೇಕು ಅಂತ ಹೇಳಿ ದೂರನ್ನ ದಾಖಲಿಸಿದ್ರು ಬೆಂಗಳೂರಿನ ಎಂಪಿ ಮತ್ತು ಎಂಎಲ್ಎಗಳ ವಿರುದ್ಧದ ಕ್ರಿಮಿನಲ್ ಪ್ರಕರಣಗಳನ್ನು ಆಲಿಸುವಂತ ವಿಶೇಷ ನ್ಯಾಯಾಲಯ ಈ ಕೇಸನ್ನ ಅಡ್ಮಿಟ್ ಅನ್ನು ಮಾಡ್ಕೊಂಡಿತ್ತು ಅಡ್ಮಿಟ್ ಮಾಡ್ಕೊಂಡಾದ್ಮೇಲೆ ನಿನ್ನೆ ಈ ಸಂಬಂಧಪಟ್ಟ ಹಾಗೆ ಆರೋಪಿತರಾಗಿ ಸಮನ್ಸ್ ಜಾರಿ ಮಾಡಿರುವಂತದ್ದು ಈಗಾಗಲೇ ಕೋಲಾರದ ಆರೋಪಿತರಾಗಿ ಸತ್ರಿ ಪ್ರಕರಣದಲ್ಲಿ ಕೆಎಚ್ ಶ್ರೀನಿವಾಸ್ ಗೌಡರನ್ನ ಮೊದಲನೇ ಆರೋಪಿತರಾಗಿ ಎರಡನೇ ಆರೋಪಿತರಾಗಿ ಎಚ್ ಡಿ ಕುಮಾರಸ್ವಾಮಿ ಮಾಜಿ ಮುಖ್ಯಮಂತ್ರಿಗಳು ಮತ್ತು ಮೂರನೇ ಆರೋಪಿತರಾಗಿ ಡಾಕ್ಟರ್ ಅಶ್ವಥ್ ನಾರಾಯಣ ಅವರು ಉಪಮುಖ್ಯಮಂತ್ರಿಗಳು ಅದು ನಾಲ್ಕನೇ ಆರೋಪಿತರಾಗಿ ಎಸ್ ಆರ್ ವಿಶ್ವನಾಥ್ ಮತ್ತು ಐದನೇ ಆರೋಪಿತರಾಗಿ ಸಿ ಪಿ ಯೋಗೇಶ್ವರ ಅವರುಗಳ ಹೆಸರುಗಳನ್ನ ಮೆನ್ಷನ್ ಮಾಡಿರುವಂತದ್ದು ಮತ್ತು ಅವರಿಗೆ ಸಮನ್ಸ್ ಅನ್ನು ಕೂಡ ಜಾರಿ ಮಾಡಿದ್ದಾರೆ. ಆ ಮುಖಾಂತರ ಎಲ್ಲದ ಕಡೆ ಆಪರೇಷನ್ ಕಮಲದ ಸಮಯದಲ್ಲಿ ಆಗಿರ್ತಕ್ಕಂತ ಹಣದ ಕೋಟ್ಯಾಂತರ ರೂಪಾಯಿ ಹಣದ ವಹಿವಾಟಿನ ವಿಚಾರವಾಗಿ ಇದೀಗ ಜನಪ್ರತಿನಿಧಿಗಳ ನ್ಯಾಯಾಲಯ ಈ ಪ್ರಕರಣವನ್ನು ಕೈಗೆತ್ತಿಕೊಂಡಿರುವಂತದ್ದು ಸದ್ಯಕ್ಕೆ ಅತಿದೊಡ್ಡ ಏನು ಏನು ರಾಜಕೀಯ ಬೆಳವಣಿಗೆ ಕೂಡ ಸಾಕ್ಷಿಯಾಗುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತದೆ. ಯಾಕಂದ್ರೆ ಸಮನ್ಸ್ ಅನ್ನು ಜಾರಿ ಮಾಡಿದ್ಮೇಲೆ ಅವರು ಹೇಳಿರ್ತಕ್ಕಂತ ಏನು ಆರೋಪಕ್ಕೆ ಸಂಬಂಧಪಟ್ಟಿಗೆ ಆರೋಪಕ್ಕೆ ನಾವು ಪುಷ್ಟೀಕರಿಸಲು ದಾಖಲೆಯನ್ನು ಕೂಡ ಕೇಳುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತದೆ. ಸೌಮ್ಯ ಮಳಲಿ, ಥ್ಯಾಂಕ್ ಯು ಚಿದಾನಂದ್ ತಮ್ಮೆಲ್ಲ ಇನ್ಫಾರ್ಮೇಶನ್ ಗೆ. ಒಟ್ಟಾರೆ ಇದೀಗ ಆಪರೇಷನ್ ರುವಾರಿಗಳಿಗೆ ಬಿಗ್ ಶಾಕ್ ಎದುರಾಗಿರುವಂತದ್ದು. ಐವರು ನಾಯಕರಿಗೆ ಜನಪ್ರತಿನಿಧಿಗಳ ನ್ಯಾಯಾಲಯದಿಂದ ಸಮನ್ಸ್ ಜಾರಿಯಾಗಿದೆ. ವಿಧಾನಸಭೆ ಕಲಾಪದಲ್ಲೇ ನನಗೆ 30 ಕೋಟಿ ಆಫರ್ ಮಾಡಿದ್ರು ಅಂತ ಶ್ರೀನಿವಾಸ್ ಗೌಡ ಅವರು ಆರೋಪವನ್ನ ಮಾಡಿದ್ರು. ಮುಂಗಡವಾಗಿ 5 ಕೋಟಿ ಹಣವನ್ನು ಕೂಡ ಕೊಟ್ಟಿದ್ರು ಅನ್ನುವಂತಹ ಆರೋಪವನ್ನ ಮಾಡಿದ್ರು. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ಸಮನ್ಸ್ ಜಾರಿಯಾಗಿದೆ.